ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು. ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ದೂರದಲ್ಲೊಂದು ಕಾಡಿತ್ತು, ಕಾಡಲ್ಲಿ ಒಂದು ಮನೆ ಇತ್ತು. ಮುಂಗುಸಿ ಒಂದು ಅಲ್ಲಿತ್ತು, ಕಾವಲು ಕೈತಿತ್ತು. ಆ ಮನೆ ಹೊರತಿ ಗಂಗಮ್ಮ, ತೊಟ್ಟಿನಲ್ಲಿ ಅವಳ ಕಂದಮ್ಮ. ಮುಂಗುಸಿ ಅಲ್ಲದ ಬೇರೇನು ಮಗುವಿನ ಆಟಕ್ಕೆ ಇಲ್ಲಮ್ಮ. ಮುಂಗುಸಿ ಬರದ ಪ್ರೀತಿಯಲ್ಲಿ, ಕಂದನ ಜೊತೆಗೆ ಪ್ರೇಮದಲ್ಲಿ ಬಾಳುತ್ತಾ ಇದ್ದಳ ಗಂಗಮ್ಮ. ಒಂದೇ ನಾಯಿತು ಕೇಳಮ್ಮ. ಮನೆಯಲ್ಲಿ ನೀರು ಮುಗುದಿರಲು, ಒಳಗ ಕಡೆಗೆ ಓಡಾಡಿದಳು. ಕಂದನ ಇನ್ನು ಮಲಗಿರಲು, ಮುಂಗುಸಿಯನ್ನು ಕೂಗಿದಳು. ಮನೆಯಲ್ಲಿ ಬೇರೆ ಯಾರಿಲ್ಲ, ಮಗುವಿಗೆ ಯಾರೂ ಜೊತೆ ಇಲ್ಲ. ತೊಟ್ಟಿನ ಬಳಿಗೆ ಕಾವಲಿರು, ಹೊರಗಡೆ ಎಲ್ಲೂ ಹೋಗದಿರು. ಗಂಗೆ ಒಳಗ ಹೊರಟಾಗ, ಬೇಲಿ ಇದ್ದ ಕಡಿನಾಗ, ಸರಸರಾಡಿಯುತ್ತು ರಭಸದಲ್ಲಿ, ಮನೆಯನ್ನು ಸೇರಿತು ನಿಮಿಷದಲ್ಲಿ. ಮುಂಗುಸಿ ನೋಡಿತು ಹಾವನ್ನು, ತೊಟ್ಟಿನ ಬಳಿಗೆ ಬರುವುದನ್ನು. ಮೇಲೆ ಬಿದ್ದಿತು ವೇಗದಲ್ಲಿ, ಕಾಲಿನಲ್ಲಿ ರೋಷದಲ್ಲಿ. ಸೋತಿತು ಹಾವು ಜಗಳದಲ್ಲಿ, ಮುಂಗುಸಿ ಗೆಲುವಿನ ಹರ್ಷದಲ್ಲಿ. ಹಾವಿನ ಪ್ರಾಣವ ಹೀಗಿತ್ತು, ಬಾಯಲ್ಲಿ ರಕ್ತ ಜಿಗಿರಿತ್ತು. ಗಂಗೆ ನೀರು ತರುತ್ತಿರಲು, ಕೈವಳನಾದವು ಕೇಳಿಸಲು. ಮುಂಗುಸಿ ಬಾಯಲು ಬಡಿ ಬರಲು, ಬಾಯಲ ರಕ್ತನ ಕಳೆದಿರಲು. ಬೆಚ್ಚುತ ಗಂಗೆಯು ನೋಡಿದರು, ಮಗುವನ್ನು ಕೊಂದಿದೆ ಎಂದು. ಮುಂಗುಸಿಯನ್ನು ಚಚ್ಚಿದಳು, ಅಳ್ತಾ ಒಳಗೆ ಓಡಿದಳು. ತೊಟ್ಟಿನ ಕಂದನು ನಗುತ್ತಿತ್ತು, ನೆಲದಲ್ಲಿ ಹಾವು ಸತ್ತಿತ್ತು. ಹುಡುಕಿನ ಹೊತ್ತಿಗೆ ಬೆಳೆಯಾಗಿ ಮುಂಗುಸಿ ಕಥೆಯೂ ಮುಗಿದಿತ್ತು.